ನಮಸ್ತೆ ಸ್ನೇಹಿತರೆ, RPN ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಕೆಮ್ಮಿಗೆ ಒಂದು ಮನೆಮದ್ದನ್ನ ಹೇಳ್ಕೊಡ್ತಾ ಇದ್ದೀನಿ. ಕೆಮ್ಮು ಬಂದರೆ ತುಂಬಾ ಕಷ್ಟ ಆಗುತ್ತೆ. ಗಂಟಲಲ್ಲಿ ಕಿರಿಕಿರಿ ಆಗುತ್ತೆ, ಕೆರೆತ ಆಗುತ್ತೆ, ಉರಿ ಆಗುತ್ತೆ, ಆಮೇಲೆ ನಿದ್ದೆ ಮಾಡೋದಕ್ಕಾಗೋದಿಲ್ಲ, ಆಮೇಲೆ ಪದೇ ಪದೇ ಕೆಮ್ಮು ಬರೋದ್ರಿಂದ ಮಾತಾಡೋದಕ್ಕೂ ಕಷ್ಟ ಆಗುತ್ತೆ. ಕೆಮ್ಮು ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ, ನಮಗೆ ಶೀತ ಆಯಿತು ಅಂದ ತಕ್ಷಣ ನಾವು ಟ್ಯಾಬ್ಲೆಟ್ನ ತಗೊಂಡ್ಬಿಡ್ತೀವಿ. ಆ ಟ್ಯಾಬ್ಲೆಟ್ ತಗೊಂಡಾಗ ಶೀತ ಗಟ್ಟಿಯಾಗಿ ಕಫ ಆಗಿ ಅಲ್ಲಿ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲ ಅಂದರೆ ನಮಗೆ ಅಲರ್ಜಿಯಿಂದ ಒಣ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ. ಶೀತ ಕಫ ಏನೂ ಇರೋದಿಲ್ಲ, ಬರೀ ಕೆಮ್ಮು ಒಂದು ಅಷ್ಟೇ ಇರುತ್ತೆ. ಮಾರ್ಕೆಟಲ್ಲಿ ಈಗ ಕೆಮ್ಮಿಗೆ ತುಂಬ ಥರದ ಔಷಧಿಗಳು ಸಿಗುತ್ತವೆ. ಅದನ್ನು ತಂದು ತಗೊಳ್ತೀವಿ. ಅಷ್ಟೇ ಅಲ್ಲದೆ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಟ್ಯಾಬ್ಲೆಟ್ ಸಿರಪ್ ತಂದು ತಗೊಳ್ತೀವಿ. ಕೆಲವೊಬ್ಬರಿಗೆ ಡಾಕ್ಟ್ರ್ ಹತ್ರ ತಂದ ಔಷಧಿಯಿಂದ ಕಡಿಮೆ ಆಗುತ್ತೆ, ಕೆಲವೊಬ್ಬರಿಗೆ ಎಷ್ಟು ಔಷಧಿ ಮಾಡಿದರೂ ಕೂಡ ಕೆಮ್ಮು ಕಡಿಮೆ ಆಗೋದಿಲ್ಲ. ಔಷಧಿ ಮಾಡಿದ್ರೂ ಕೆಮ್ಮು ಗುಣ ಆಗ್ತಾ ಇಲ್ಲ ಅನ್ನೋರಿಗೆ ಒಂದು ಮನೆಮದ್ದನ್ನ ಹೇಳ್ಕೊಡ್ತಾ ಇದ್ದೀನಿ. ಆ ಮನೆಮದ್ದು ಏನು ಅಂದರೆ, ಇದು ಒಂದು ಥರದ ಪಾನ್ ಅನ್ಬೋದು. ನಾವು ಏನು ಎಲೆ ಅಡಿಕೆ ತಿಂತೀವಿ ನೋಡಿ, ಅದೇ ಥರದ ಪಾನ್ ಅನ್ಬೋದು. ಈ ಪಾನ್ ಏನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ಪಾನ್ ಮಾಡೋದಕ್ಕೆ 4ರಿಂದ 5 ತುಳಸಿ ಎಲೆನ ತಗೊಂಡಿದ್ದೀನಿ, ಒಂದು ಲವಂಗ, ಒಂದು ಸಣ್ಣ ತುಂಡು ಪಚ್ಚ ಕರ್ಪೂರ, ಆಮೇಲೆ ತಿನ್ನುವ ಎಲೆ, ಒಂದು ಸ್ವಲ್ಪ ಜೇನುತುಪ್ಪ. ಇಷ್ಟು ಬೇಕಾಗುತ್ತೆ ಪಾನ್ನ ಮಾಡೋದಕ್ಕೆ. ನಿಮಗೆ ಎಲೆ ತಿನ್ನುವ ರೂಢಿ ಇಲ್ಲ ಅಂದರೆ ಒಂದು ಸಣ್ಣ ತುಂಡು ಎಲೆನ ತಗೊಳ್ಳಿ, ಅದು ಕೂಡ ಎಳೆದಾಗಿರಲಿ. ಪಚ್ಚ ಕರ್ಪೂರ ಅಂದರೆ ಬೇರೆಯೇ ಇರುತ್ತೆ, ಪೂಜೆಗೆ ಬಳಸುವ ಕರ್ಪೂರ ಅಲ್ಲ, ಪೂಜೆಗೆ ಬಳಸುವ ಕರ್ಪೂರ ಬೇರೆಯೇ ಇರುತ್ತೆ. ಸೊ ಪಚ್ಚ ಕರ್ಪೂರನೇ ತಗೊಳ್ಳಿ. ಇಲ್ಲಿ ಪಾನ್ನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪಾನ್ನ ತಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪನ ಹಚ್ತಾ ಇದ್ದೀನಿ. ಈ ರೀತಿಯಾಗಿ ಜೇನುತುಪ್ಪನ ಹಚ್ಚಿದ ಮೇಲೆ ಅದಕ್ಕೆ 4ರಿಂದ 5 ತುಳಸಿ ಎಲೆ, ಒಂದು ಲವಂಗ, ಒಂದು ಸಣ್ಣ ತುಂಡು ಪಚ್ಚ ಕರ್ಪೂರನ ಹಾಕಿ ಮಡಚಿದ್ರೆ ಪಾನ್ ರೆಡಿ ಆಗುತ್ತೆ. ಇದು ಒಂದು ಕೆಮ್ಮಿಗೆ ಎಫೆಕ್ಟಿವ್ ಮನೆಮದ್ದು ಅಂತ ಹೇಳ್ಬೋದು. ಇದು 100% ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಿ, ನಿಮಗೆ ಹೇಗೆ ಅನ್ನಿಸ್ತು, ಎಷ್ಟು ರಿಸಲ್ಟ್ ಕೊಡ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಪಾನ್ನ ರಾತ್ರಿ ಊಟ ಆದಮೇಲೆ ಮಲಗೋದಕ್ಕೆ ಮುಂಚೆ ತಿನ್ನಬೇಕು. ಈ ಪಾನ್ ತಿಂದ ಮೇಲೆ ನೀರು ಕುಡಿಬೇಡಿ, ಸೊ ಹಾಗೆ ಮಲಗಿಬಿಡಿ. ಬೆಳಿಗ್ಗೆ ಏಳಬೇಕಾದ್ರೇ ನಿಮಗೆ ಅದರ ರಿಸಲ್ಟ್ ಎಷ್ಟು ಸಿಕ್ಕಿದೆ, ಎಷ್ಟರ ಮಟ್ಟಿಗೆ ಈ ಪಾನ್ ಕೆಲಸ ಮಾಡಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವತ್ತಿನ ಈ ಮನೆಮದ್ದು ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.